ಶ್ರೀ ಗುರುಭ್ಯೋ ನಮಃ. ಯಮಯೋಗಿ ಶ್ರೀ ಶ್ರೀ ಹನುಮಾನ್ ಮಹಾರಾಜಿ ಗುರುಗಿ ಜೈ. ಯೋಗೇನ ಚಿತ್ತಸ್ಯ ಪದೇನ ವಾಚ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿಂ ಪ್ರಾಣತೋಷ್ಮಿ. ಯೋಗ ಅನ್ನೋದು ನಮ್ಮ ಮನಸ್ಸಿನಲ್ಲಿ ಚಿತ್ತ. ಯೋಗೇನ ಚಿತ್ತಸ್ಯ ಪದೇನ ವಾಚ, ಪದಗಳಲ್ಲಿ ವಾಕ್ಯ ಏನಾಗುತ್ತೋ, ಶರೀರದಲ್ಲಿ ಇರುವಂಥ ನಿರ್ಮಾಣದಲ್ಲಿ ಇರುವಂಥ ನಮ್ಮ ಈ ಶರೀರನ ನಮ್ಮ ಉಸಿರಾಟದಿಂದ ನಾವು ಕಂಡುಹಿಡಿಯಬಹುದು. ಅದನ್ನು ನಿರ್ಮಾಣದಲ್ಲಿ ನಿರ್ವಹಣದಲ್ಲಿ ಎಲ್ಲ ರೀತಿಯಲ್ಲಿ ಬೆಳವಣಿಗೆ ನಾವು ಕಾಪಾಡಬಹುದು ಅಂತೇಳಿ ಹೇಳ್ತೀವಿ. ಮಾಮೂಲಾಗಿ ಯೋಗ ಅಂದ ತಕ್ಷಣ ಕಲಯಿಕ. ಯಾವುದು ಕಲಯಿಕ? ಆಧ್ಯಾತ್ಮಿಕ, ಧಾರ್ಮಿಕ, ಮೌಲಿಕ ಎಲ್ಲ ರೀತಿಯಲ್ಲಿ ನಾವು ಅದನ್ನು ಯೋಗನ ನಾವು ಉಪಯೋಗಿಸ್ಕೋಬೋದು. ಆ ಯೋಗನ ಉಪಯೋಗಿಸ್ಕೊಂಡ ರೀತಿ ಏನು ಅನ್ನೋದಕ್ಕಿಂತ ಯೋಗ ನಮ್ಗೆ ಯಾವ ರೀತಿ ಉಪಯೋಗ ಆಗುತ್ತೆ, ನಾವು ಯೋಗನ ಯಾಕೆ ಮಾಡಬೇಕು ಅನ್ನೋದನ್ನು ಫಸ್ಟ್ ತಿಳ್ಕೋಬೇಕಾಗುತ್ತೆ. ಯೋಗ ಬಂದು ಅತ್ಯಂತ ಅದ್ಭುತವಾದ ಒಂದು ಕ್ರಿಯೆ. ಕ್ರಿಯಾ ಅನ್ನೋದು ತಮಗೆಲ್ಲ ಗೊತ್ತಿರೋ ಹಂಗೆ ವ್ಯಾಕರಣದಲ್ಲಿ ಬರುವಂಥ ನಾಮವಾಚಿಕ ಸರ್ವನಾಮ ಕ್ರಿಯೆ ಅನ್ನೋದು ಇದೆ. ಆ ರೀತಿಯಲ್ಲಿ ಇದು ಒಂದು ಅದ್ಭುತವಾದ ಶಾರೀರಿಕ, ಮಾನಸಿಕ, ಆಧ್ಯಾತ್ಮಿಕ, ದೈವಿಕ, ಧಾರ್ಮಿಕ ಎಲ್ಲ ರೀತಿಯಲ್ಲಿ ಉಪಯೋಗ ಆಗುವಂಥದ್ದು. ಮುಖ್ಯವಾಗಿ ಯೋಗ ಅಂದ ತಕ್ಷಣ ನಮ್ಮವರು ಏನು ಹೇಳ್ತಾರೆ, ನಾವು ಕ್ರಿಯಾ ಆಸನಗಳು ಅದನ್ನು ತಿಳ್ಕೊಳ್ತಾರೆ. ಆಸನಗಳು ಅಲ್ಲ, ಆಸನಕ್ಕಿಂತ ಮುಖ್ಯವಾಗಿ ಪ್ರಾಣಾಯಾಮ, ಬಂಧ ಮತ್ತು ಮುದ್ರಾಸ್ ಎಲ್ಲ ಇದೆ. ಯಾವುದಾಗಲಿ ಒಂದು ರೀತಿಯಲ್ಲ, ಎಲ್ಲ ರೀತಿಯಲ್ಲಿ ಉಪಯೋಗಿಸ್ಕೊಂಡಿದ್ದಾಗ ನಮಗೂ ತುಂಬ ಉಪಯೋಗ ಆಗುತ್ತೆ. ಇದು ಇಡನಾಡಿ, ಪಿಂಗಳನಾಡಿ, ಸುಷುಮ್ನ ನಾಡಿ ಅಂದರೆ ಸಿಂಪಥೆಟಿಕ್, ಪ್ಯಾರಾಸಿಂಪಥೆಟಿಕ್, ಅಟಾನಮಸ್ ನರ್ವಸ್ ಸಿಸ್ಟಮ್. ಅನಾಟಮಿಕಲಾಗಿ, ಧಾರ್ಮಿಕವಾಗಿ ನಾವು ಎಲ್ಲ ರೀತಿಯಲ್ಲಿ ಉಪಯೋಗಿಸ್ಕೋಬೋದು. ನಮ್ಮ ಪತಂಜಲಿ ಅವರು ಕ್ರೋಢೀಕರಣ ಮಾಡಿರುವಂಥ ಒಂದು ಅದ್ಭುತವಾದ ಶಾಸ್ತ್ರ ನಮ್ಮ ಅಷ್ಟಾಂಗ ಯೋಗ. ಈ ಅಷ್ಟಾಂಗ ಯೋಗದಲ್ಲಿ ಪ್ರಾಣಾಯಾಮವು ಅನ್ನೋದು ತುಂಬ ಮುಖ್ಯವಾದದ್ದು. ಈ ಪ್ರಾಣಾಯಾಮ ಬಂದು ನಾವು ಎಲ್ಲ ರೀತಿಯಲ್ಲಿ ಉಪಯೋಗಿಸ್ಕೊಂಡಿದ್ದಾಗ ಅತ್ಯಂತ ಅದ್ಭುತವಾದ ಕ್ರಿಯೆಗಳನ್ನ ನಾವು ಮಾಡಬಹುದು. ಉದಾಹರಣೆಗೆ ಈ ಪ್ರಾಣಾಯಾಮದಿಂದ ನಮ್ಮ ಭಾರ ಗರಿಮ, ಲಗಿಮ, ವಸಿಷ್ಠ, ಈಸತ್ವ ಎಲ್ಲ ರೀತಿಯಲ್ಲಿಯೂ ನಮ್ಮ ಅಷ್ಟಸಿದ್ಧಿಗಳು, ನವನಿಧಿಗಳು ಎಲ್ಲನೂ ಪಡ್ಕೋಬೋದು. ಈ ನವನಿಧಿಗಳು ಅಂತ ಹೇಳಿದ್ದಾಗ ಬರೋದು ಬೇಕಾದಷ್ಟಿದೆ. ಸಿದ್ಧಿಗಳಲ್ಲಿ ಗರಿಮ ನಮ್ಮ ಶರೀರನ ತುಂಬ ಭಾರ ಮಾಡಬಹುದು, ಲಗಿಮ ಕಡಿಮೆ ಮಾಡಬಹುದು, ಈಸತ್ವ ದೇವರನ್ನು ನಾವು ಪಡ್ಕೋಬೋದು. ದೇವರಂದರೆ ಬೇರೆ ಏನೂ ಇಲ್ಲ. ಹಾಗೆಯೇ ನಮ್ಮ ಪ್ರತಿಯೊಂದು ಕ್ರಿಯೆಗಳನ್ನ ನಾವು ವಿಶಿಷ್ಟವಾಗಿ ವೈಶಿಷ್ಟ್ಯವಾಗಿ ಮಾಡಿದಾಗ ಖಂಡಿತವಾಗಿ ಇದನ್ನು ಉಪಯೋಗ ಪಡ್ಕೋಬೋದು. ಹೇಗೆ ಏನು ಅನ್ನೋದನ್ನು ನಾವು ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀವಿ.